ಮಾಲ ಮಾಲ ಸರಿ ಇಲ್ಲ ಹಲವರು ಕೊಂಚ ಮೋಡದ ನೆರಳಲ್ಲಿ ಕಾಣುವೆ ನಿರನಾದು ನಿರೂಪವ ಬೀಸೋಗಾಗಿಯೂ ಎದೆಯನ್ನು ನಿನ್ನ ಎದೆಯ ಬಡಿತವೆ ನೀನೇ ನಾನೇನಾ ನಿನ್ನೊಳಗೆ ಕಳೆದೋದೇನಾ ಎಲ್ಲೆಲ್ಲಿ ನಾನೊಡಲೆ ನಿನ್ನದೇ ಸಿರಿತಿರಿ ಕಣ್ಣು ಮುಚ್ಚಿಯು ಬೆಳಕಿದೆ ಹೆಜ್ಜೆ ಇಡದೆ ಹಾರಿದೆ ನಾ ಗುಂಡೆನೋ ಮುಟ್ಟಿಪೋವ ನಾ ಕಣ್ಣನು ದಾಟಿಪೋವ ಸೀವೆನೆಲೈ ಮುಚ್ಚಿ ಗುಡಿಗಟ್ಟೆಲೈ ಮುಚ್ಚಿ మన ప్రేమనే చాటవా ఇప్పుడే ఇలా వెళ్ళవని సంగతి గాలిలో పరిమళం నాకు చెబుతుంది ఎప్పుడో కదా ನಿಲ್ಲು ರೂಪ ನಿಲ್ಲು ಅಂತ್ಯದ ಪಾರಿವೆ ಇಲ್ಲದ ಪಾರಿವಾಳದಂತೆ ಅದು ಎಲ್ಲಿಗೆ ಹೊರಟಿರುವೆ ಈ ಪುಷ್ಪಕ ರಾಜನಾದ ಕುಬೇರನ ಮುಂದೆ ನನ್ನನ್ನು ಏಕೆ ನಿಲ್ಲಿಸಿದ್ದೀರಿ ಎಂದು ಕೇಳಬಹುದೇ? ನೀನಲ್ಲದೆ ಮತ್ತಾರು ತಿಳಿದುಕೊಳ್ಳಬೇಕು ರೂಪ. ನೂರಾರು ಎಕರೆ ತೆಂಗಿನ ತೋಟ ಹೊಂದಿರುವ ನಾನೇ ಮಹಾರಾಜನೆಂದು ಮೆರೆದಾಡುವ ಯಮ ಕಿಂಕರ ಈ ಸೂರ್ಯ ರಾಜಕೀಯ ಮಹಾಮಣಿಗಳಿಗೆಲ್ಲ ಈ ಸಮಾಜಕ್ಕೆ ಕಂಟಕ ಏಳುವ ಕಾರಣಿಕ 10 ಹಳ್ಳಿಗಳ ರೈತರ ಕಣ್ಣಿಗೆ ಮಣ್ಣೆರಚಿ ನನ್ನ ಹಡಿಯಾಗಿ ಮಾಡಿಕೊಂಡಿರೋ ರಾಜದೊರೆ ಈ ಬಾಸರ್. ಇಷ್ಟೊಂದು ಹೆಸರಿರುವ ನಿಮಗೆ ನನ್ನ ಹತ್ತಿರ ಏನು ಕೆಲಸ? ಕೆಲಸ ತುಂಬಾ ಮುಖ್ಯವಾದ ಕೆಲಸವಿದೆ. ಕೆಲಸವಿಲ್ಲದ ಹತ್ತಿರ ಸುಳ್ಳೇನಲ್ಲ ಈ ಕಾರ್ಯ ಸಾಧಕ. ಈ ನಿನ್ನ ಅಂದ ಚಂದದ ಯೌವನವನ್ನು ನನ್ನ ಕಣ್ಣು ಕುಕ್ಕಿ ನಿದ್ದೆ ಇಲ್ಲದ ಹಾಗೆ ಮಾಡಿದೆ ರೂಪ. ಅಂದರೆ ನಿಮ್ಮ ಮಾತಿನ ನೋಡು ರೂಪ, ನೀನು ನನ್ನವನಾಗಲು ನಿನಗೆ ಅದೇನು ಬೇಕು ಕೇಳು. ಹಣ, ಆಸ್ತಿ, ಅಂತಸ್ತು, ವಜ್ರ ವೈಡೂರ್ಯ ಅವರು ಮಾತನಾಡದೆ ಕೊಟ್ಟು ಬಿಡುತ್ತೀನಿ. ಆದರೆ ನೀನು ಮಾತ್ರ ಈ ಸೂರ್ಯನ ಶರಣಗೃಹಕ್ಕೆ ಪ್ರವೇಶ ಮಾಡಲೇಬೇಕು. ನಿನ್ನ ಈ ಹಣ ಆಸ್ತಿ ಐಶ್ವರ್ಯದ ವಿಷಯವನ್ನು ಯಾವುದಾದರೂ ಹೋಗಿ ಸೂಳೆ ಹತ್ತಿರ ಹೋಗಿ ಹೇಳು. ನನ್ನ ಹತ್ತಿರ ಅಲ್ಲ. ನನ್ನ ಈ ಪ್ರೀತಿಯ ಒಂದು ಗರಡಿಯಲ್ಲಿ ನನ್ನ
ಪ್ರೀತಿ ಕಾಮದ ಮತ್ತನ್ನೇರಿಸಿಕೊಂಡು ತನ್ನಲ್ಲಿ ಅಡಗಿರುವ ಕಾಮವನ್ನು ತನ್ನಿರಿಸಿಕೊಳ್ಳಲು ಅದಕ್ಕೆ ಪ್ರೀತಿ ಪ್ರೇಮ ಎಂದು ಕುಣಿದಾಡಿ ಈ ಸೂರ್ಯನ ಬಹುಬಂಧನದಲ್ಲಿ ಒಂದಾಗಲು ಹಿಂಜರದರೆ ಆ ನಿನ್ನ ಗಗಾನನ್ನು ತುಂಡು ತುಂಡಾಗಿ ಕತ್ತರಿಸಿ ಯಮ ಕಿಂಕರಿಗೆ ಹಾವನ್ನು ನೀಡಿಬಿಡುತ್ತೇನೆ. ಕಾಮಾಲ ಕಣ್ಣಿಗೆ ಕಾಣೋದೆಲ್ಲ ಜಗತ್ತೆಲ್ಲ ಹಳದಿ. ಅದೇ ರೀತಿ ಕಾಮದ ದೃಷ್ಟಿಯಿಂದ ನೋಡುವ ನಿನಗೆ ಹೇಗೆ ಗೊತ್ತಾಗಬೇಕು ಈ ಪ್ರೀತಿ ಪ್ರೇಮದ ಬೆಲೆ? ದೂರ ಸರಿದು ನಿಂತು ಮಾತನಾಡೋ ಕಾಮುಕ ನಿನ್ನ ಕಣ್ಣಿಗೆ ಕಾಮುಕನಾಗಿ ಕಂಡರೆ ಹಾಗೆ ತಿಳಿದುಕೋ. ನೋಡು ರೂಪ, ನಿನಗಾಗಿ ನೀನು ಬಂದು ನನ್ನ ಮೊದಲಿನ ಕಾಮದ ಮಂಚವನ್ನು ಏರಿದ್ರು ಸರಿ ಸರಿ, ಇಲ್ಲವಾದರೆ ಆ ರಾವಣ ಸೀತೆಯನ್ನು ಭೂಗರ್ಭದಿಂದ ಭೇದಿಸಿ ಅಪಹರಿಸಿದ ಹಾಗೆ ನಾನು ನಿನ್ನನ್ನು ಎಳೆದುಕೊಂಡು ಹೋಗಿಲ್ಲ. ಕಣ್ಣಿಟ್ಟ ಹೆಣ್ಣಿನ ಜೊತೆ ಎದುರಾಗಿ ಕೆರಳಿ ನಿಂತ ಕಾಮದ ವಿಷ ಸರ್ಪನೇ ಅಲ್ಲ. ಥು ನೀಚ! ಈ ಪರಸ್ತ್ರೀ ಹೆಣ್ಣನ್ನು ಹೀಗೆ ಕಾಮದ ಸುಖಕ್ಕೆ ಬಾಯಿ ಎಂದು ಕರೆದೊಯ್ಯುತ್ತೀಯಲ್ಲ, ನಿನಗೆ ನಾಚಿಕೆ ಆಗುವುದಿಲ್ಲವೇ? ಥು ನಿನ್ನ ಜನ್ಮಕ್ಕೆ! ಇದೇ ರೀತಿ ಮಿತಿ ಮೀರಿ ಬಂದರೆ ನಿನ್ನ ರಂಡ ಚೆಂಡಾಡುವ ಚಾಮುಂಡಿಯಾಗಬೇಕಾಗುತ್ತದೆ. ಚಾಮುಂಡಿ! ಏಯ್! ನೀನು ಚಂಡಿ ಚಾಮುಂಡಿ ಆದರೆ ನಿನ್ನ ಬಿಂಕದ ಸಕ್ಕನ್ನು ಮುರಿಯೋ ಉತ್ತರದ ಸಿಂಹನಾಗಬೇಕಾಗುತ್ತದೆ. ಸುಮ್ಮನೆ ಒಲಿದು ಬಂದರೆ ಸರಿ. ಫಲತ್ಕಾರ ಎಂಬ ಬಾಣವನ್ನು ಬೀಸಿದ. ಓಹೋ, ಇದ್ದ ಕಡೆ ಅದು ಯಾರೋ ಬರುವಂತೆ ಕಾಣುತ್ತಿದೆ. ಇಂದು ನನಗೆ ಸಮಯ ಸರಿಯಾಗಿಲ್ಲ ಎಂದು ಕಾಣುತ್ತಿದೆ. ಬೆಡನ ಬೆಣ್ಣದ ಬಿಂಕದ ಸಿಂಗಾರ, ಮತ್ತೊಮ್ಮೆ ನಿನ್ನನ್ನು ವಿಚಾರಿಸಿಕೊಳ್ಳುತ್ತೇನೆ, ಬರುತ್ತೇನೆ. ಹಾಯ್ ರೂಪಾ, ದಾರಿಯಲ್ಲಿ ಬರುವಾಗ ನನ್ನ ಸ್ನೇಹಿತ ಸಿಕ್ಕಿದ್ದ. ಅವನನ್ನು ಮಾತನಾಡಿಸಿಕೊಂಡು ಬರಲು ಸ್ವಲ್ಪ ತಡವಾಯಿತು. ಅದು ಹೇಗೆ ರೂಪಾ, ತುಂಬಾ ಮೌನವಾಗಿ ನಿಂತಿರುವೆಯಲ್ಲ? ಏನೂ ಇಲ್ಲ ಗಗನ್, ಕೂಡ ಬೇಸರ ಆಯಿತು, ಅದಕ್ಕೆ ಸುಮ್ಮನೆ ಮೌನವಾಗಿ ನಿಂತಿರುವೆ. ರೂಪಾ, ಯೋಚಿಸುವಂತ ವಿಷಯವನ್ನು ನನ್ನಲ್ಲಿ ಮುಚ್ಚಿಟ್ಟುಕೊಂಡು ಇನ್ನೇನಿದೆ ಗೆಳತಿ? ಒಂದು ಕ್ಷಣ ಬಿಟ್ಟಿರಲಾರದ ಈ ನಿನ್ನ ಪ್ರೇಮ ಸ್ಪಂದನಕ್ಕೆ ಓಡೋಡಿ ಬರುವ ನಿನ್ನ ಪ್ರಿಯತಮೆ ಜೊತೆ ಇರುವಾಗ ನನಗೆ ಬೇಸರವೇತಕ್ಕೆ ರೂಪಾ? ಆಯ್ತು ಬಿಡು ಗಗನ್, ನಿನ್ನಂತ ಪ್ರಿಯತಮ ಜೊತೆಯಲ್ಲಿರುವಾಗ ಬೇಸರ ಎಂಬ ಪದ ಹತ್ತಿರಕ್ಕೆ ಸುಳಿಯುವುದಿಲ್ಲ. ಅದಿರಲಿ ಗಗನ್, ನಿನ್ನ ಪ್ರೀತಿಯ ಪ್ರಿಯತಮೆಯ ಪ್ರೀತಿ ಕೈಜಾರಿ ಹೋಗದಂತೆ ಕಾಪಾಡಿಕೊಳ್ಳುತ್ತೀಯ ತಾನೆ? ಅಯ್ಯೋ ಹುಚ್ಚಿ, ಪ್ರೀತಿ ಎಂಬ ಹೃದಯದಲ್ಲಿ ಪ್ರೇಮದ ಕನಸುಗಳನ್ನು ಕಟ್ಟಿ ಬದುಕಿನ ಪ್ರಯಾಣದಲ್ಲಿ ಬಂಡಿಯಾಗಿ ಈಜುವಾಗ ಸದಾ ಸೇರಲು ಬಂದಂತ ಹೃದಯ ದೇವತೆ ನೀನು. ಹೀಗಿರುವಾಗ ನೀನು ಹೇಳಿದಂತೆ ಒಂದು ವೇಳೆ ಕೈ ಜಾರಿ ಹೋದರೆ ಈ ಹೃದಯದ ಮಿತವೇ ಎಂದು ಹೋಗಿ ಬಿಡ್ತೇತಪ್ಪ. ಇಷ್ಟೊಂದು ದೊಡ್ಡ ಮಾತೇಕೆ ಆಡುತ್ತೀಯ ಗಗನ್? ನನ್ನ ಪ್ರಾಣದ ಪ್ರಿಯತಮ ಇಲ್ಲವಾದರೆ ನಿನ್ನ ಗೆಳತಿ ಉಳಿಯುವುದು ಸಾಧ್ಯವೇ? ಎಂತ ಮಾತನ್ನು ಆಡುತ್ತೀರಲ್ಲ ರೂಪ. ನೀನು ಹೇಳಿದ ಮಾತು ಒಂದು ವೇಳೆ ನಿಜವಾದರೆ ನಮಗಾಗಿ ಕಟ್ಟಿರುವ ಈ ಪ್ರೀತಿಯ ಕನಸುಗಳನ್ನು ನಿರೂಪಿಸಿ ಶಿಲೆಗಳಾಗಿ ಕೆತ್ತಿದ ಆ ಜಗದೀಶನ ಮನಸ್ಸಿಗೆ ಆನಂದವಾಗುತ್ತದೆ. ಹೌದು ಗಗನ್, ಆ ಜಗದೀಶನ ಮನ ಬಂಗಾರವಾಗಬೇಕೆಂದರೆ ನಮ್ಮದೊಳಗಿರುವ ಆಸೆ ಆಕಾಂಕ್ಷೆಗಳ ಗುಡಿ ಗೋಪುರವನ್ನು ಬಿರುಗಾಳಿಗೆ
ಮಾಡಿದರೂ ಸಹ ಗುರಿ ಸಾಧಿಸುವುದು ನನ್ನದು. ನೋಡು ರೂಪ, ನಮ್ಮ ಪ್ರೀತಿಯ ಬಾಳಲ್ಲಿ ಅದೆಂತಹ ಬಿರುಗಾಳಿ ಬಂದರೂ ಭೂಕಂಪವಾಗಿ ಪರಿಗಣಿಸಿದರು ಈ ನಮ್ಮ ಪ್ರೇಮವನ್ನು ಅಣಗಾಡದಂತೆ ಭದ್ರವಾಗಿ ಕಾಪಾಡಿಕೊಳ್ಳುತ್ತೇವೆ. ಪೂರ್ವ ಜನ್ಮದ ಪುಣ್ಯ ನಿನ್ನದಲ್ಲ ಗಗನ್, ನನ್ನದು. ಕಾಗತ್ತಲೆಯಾಗಿದ್ದ ಈ ನನ್ನ ಬಾಳಿನಲ್ಲಿ ನನ್ನ ಆತ್ಮ ದೇವರು ಆಗಿ ಬಂದು ನನಗೆ ಸಂತೋಷ ನೀಡಿದ್ದೀರಿ. ನಿಮ್ಮ ಕನಸುಗಳ ಮನದಲ್ಲಿ ಜಾಗ ಸಾಕಾಗದೆ ರಕ್ತದ ಕಣ ಕಣದಲ್ಲೂ ನಿನ್ನ ನೆನಪು ತುಂಬಿದೆ. ನನಗೂ ಅಷ್ಟೇ ರೂಪ, ಒಡಕು ಮನಸ್ಸುಗಳು ಬೇಡಿದ ಹೃದಯ ನಿನಗಾಗಿ ಮೀಸಲಿರುವಾಗ ಈ ಪ್ರೇಮದಲ್ಲಿ ಸಿಲುಕಿದ ತಕ್ಷಣವೇ ನನ್ನ ಅಂತರಾಳದ ಚಲಿಮೆ ನಿನಗಾಗಿದೆ. ಇಂತಹ ಸಂತೋಷದ ಸಂಭ್ರಮದ ಸಮಯದಲ್ಲಿ ಈ ವಿರಹದ ಮಾತುಗಳಿಗೆ ನಿನ್ನ ಪ್ರಿಯತಮ ನನಗೆ ಸಿಕ್ಕಿದ್ದು ನನಗೆ ತುಂಬಾ ಅದೃಷ್ಟ. ಈ ಅದೃಷ್ಟದ ಸಮಯದಲ್ಲಿ ನಿನ್ನ ನಂಬಿಕೆಗೆ ನಾನು ಯಾವತ್ತೂ ಎರಡು ಬಗೆಯುವುದಿಲ್ಲ ಗಗನ್, ಆಯ್ತೆ? ಅದೃಷ್ಟ ಎಂದು ಹೇಳಿ ನನ್ನ ಮೇಲೆ ಕೇಳಿಸಬೇಡ ರೂಪ, ಏಕೆಂದರೆ ನಾನೊಬ್ಬ ಪ್ರೇಮಿ. ಈ ಪ್ರೇಮದ ಅಮಲಿನಲ್ಲಿ ಉಸಿರಿನಿಂದ ಬದುಕುತ್ತಿರುವ ನಾನು. ಭೂಮಿಲ್ಲದೆ ಭೂಮಿ ಇಲ್ಲ, ಭೂಮಿ ಇಲ್ಲದೆ ಆಕಾಶವಿಲ್ಲ, ನೀರು ಇಲ್ಲದೆ ನೆಲೆ ಇಲ್ಲ, ಈ ನಿನ್ನ ಪ್ರೀತಿ ಇಲ್ಲದೆ ಈ ಜೀವವಿಲ್ಲ ಗೆಳತಿ. ಏನಾದರೂ ಹೇಳಿದರೆ ಸಾಕು, ತುಂಬಾ ವರ್ಣನೆ ಮಾಡಿ ಸಾಹುಕಾರನಾಗಿ ಮಾಡುತ್ತೀರಾ. ಇರಲಿ ಬಿಡು ರೂಪ, ನೀನು ನಮ್ಮಿಬ್ಬರಲ್ಲಿ ಅಳಿಯುವ ಪ್ರೀತಿಯನ್ನು ಹೃದಯದ ಕಪ್ಪೆ ಚಿಪ್ಪನೆ ಇಟ್ಟುಕೊಂಡು ಕಾಪಾಡಿದ ರೀತಿಯೇ ನಾನು ಹುಚ್ಚನಾಗಿ ಬಿಟ್ಟಿದ್ದೇನೆ. ಅದನ್ನು ನೀನು ಬಂದು ಸ್ವಚ್ಛ ಮಾಡಬಾರದೆ ನನ್ನ ಗೆಳತಿ. ಆಯ್ತು ಗಗನ್, ಆ ಹಕ್ಕಿಗಳು ಹೇಗೆ ಹಾರಾಡುತ್ತವೋ ಹಾಗೆ ನಾವಿಬ್ಬರು ಆಡಿ ಪ್ರೇಮ ಸ್ವರ್ಗ ಸೇರೋಣ ಬಾ. जानकी नायकी जानकी नायकी नायकी ಶ್ರೀರಾಮನ ಪ್ರೀತಿ ಜಾನಕಿ ನೀನಾದೆ ನನ್ನ ಬಾಳ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ ನೀನಾದೆ ನನ್ನ ಬಾಳ ನಾಯಕಿ. ಬಾಬಲ್ಲಿಗೆ ತಿರಿಸಂಪಿಗೆ ಬಾಬಲ್ಲಿಗೆ ತಿರಿನಲ್ಲಿಗೆ ನೀನದು ಪ್ರಿಯ ಗಾನವ ಜಾನಕಿ ನಾಯಕಿ ಜಾನಕಿ ನಾಯಕಿ ಜಾನಕಿ ನಾಯಕಿ ಜಾನಕಿ ನಾಯಕಿ. ಬಳುಕುತ್ತ ನಡೆವ ನೀ ಹಂಸವೇ ನವಿಲಂತೆ ಕುಣಿವ ನವನಾಟವೇ. ಬಳುಕುತ್ತ ನಡೆವ ನೀ ಹಂಸವೇ ನವಿಲಂತೆ ಕುಣಿವ ನವನಾಟವೇ. ಬಾರೋ ನನ್ನವ ಪ್ರೀತಿಯ ನಡಿತೇಜ, ಬಾರೋ ನನ್ನವ ಪ್ರೀತಿಯ ನಡಿತೇಜ. ನೀ ಬಂದು ತೆಗೆದ ಓ
ಜಾನಕಿ ನಾಯಕಿ ಜಾನಕಿ ನಾಯಕಿ ಜಾನಕಿ ನಾಯಕಿ ಕುಣಿವಾಡ ಕೆಂಪಾಗಿದೆ ಸರಸಕ್ಕೆ ಕರೆದ ಇಂಪಾಗಿದೆ ಕುಣಿವಾಡ ಕೆಂಪಾಗಿದೆ ಸರಸಕ್ಕೆ ಕರೆದ ಇಂಪಾಗಿದೆ ಪ್ರೀತಿಯ ವಿತೇಜ ಪ್ರೀತಿಯ ವಿತೇಜ ನೀ ಬಂದು ಬೆಳಗಾಗುವ ನೀ ಬಂದು ಬೆಳಗಾಗುವ ಜಾನಕಿ ನಾಯಕಿ ಜಾನಕಿ ನಾಯಕಿ ಜಾನಕಿ ನಾಯಕಿ ಜಾನಕಿ ನಾಯಕಿ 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 ಮಾನಿಟ್ರು ಬಿಡಪ್ಪ ಇಲ್ಲ ಸದಾ ಇಂಪಾಗಿದೆ ಸರಸಕ್ಕೆ ಕರೆದ ಇಂಪಾಗಿದೆ ಬಾಲನವ ಪ್ರೀತಿಯ ವಿತೇಜ ಬಾಲನವ ಪ್ರೀತಿಯ ವಿತೇಜ ನೀ ಬಂದು ಬೆಳಗಾಗುವ ಓ ನೀ ಬಂದು ಬೆಳಗಾಗುವ ಶ್ರೀರಾಮನ ಪ್ರೀತಿ ಜಾನಕಿ ನೀನಾದೆ ನನ್ನ ಬಾಳ ನಾಯಕಿ ಶ್ರೀರಾಮನ ಪ್ರೀತಿ ಜಾನಕಿ ನೀನಾಳ ನನ್ನ ಬಾಳ ನಾಯಕಿ ಜಾನಕಿ ನಾಯಕಿ ಜಾನಕಿ ನಾಯಕಿ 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 ನನ್ನ ಪ್ರಾಣದ ಪ್ರಿಯತಮನನ್ನು ಒಡೆದೆಯಲ್ಲ ನೀಚ. ನಾನೇನು ದ್ರೋಹ ಮಾಡಿದೆ ಅಂತ ನನ್ನನ್ನು ಕಾಡುತ್ತಿರುವೆ ದುರಾತ್ಮ. ದುರಾತ್ಮ ಈ ನಿನ್ನ ಅಂದದ ಯೌವನವನ್ನು ನನ್ನ ಕಣ್ಣು ಕೊಕ್ಕಿ ನಿನ್ನನ್ನು ಅನುಭವಿಸಲೇಬೇಕೆಂದು ತೀರ್ಮಾನಿಸುತ್ತಿರುವಾಗ ಈ ಸಮಯ ನದಿಯ ಸದುಪಯೋಗ ಆಯ್ತು. ನನ್ನನ್ನು ಕಾಪಾಡಿ. ಅಮ್ಮ, ಒಡ ಹುಟ್ಟಿದ ತಂಗಿ ಎಂದು ನನ್ನನ್ನು ಭಾವಿಸಿ ನನ್ನನ್ನು ಯಾರಾದರೂ ಕಾಪಾಡಿ. ಯುದ್ಧದ ರಣರಂಗದಲ್ಲಿ ನಾನೇ ಒಡೆಯನೆಂದು ಮೆರೆದಾಡುತ್ತಿರುವ ನನಗೆ ನಿನ್ನಂತ ಬಡ ಕೊನ್ನಿಯಿಂದ ಬೆದರಿಕೆ. ಈ ದರ್ಪದ ಘಟ ಸರ್ಪನಿಗೆ ನೀನು ಕರೆಯುತ್ತಿರುವ ಆ ಹೆಣ್ಣುಗಳು ನನ್ನ ವಿರುದ್ಧವಾಗಿ ನಿನ್ನನ್ನು ಕಾಪಾಡಲು ಬಂದರೆ ಸಾಲು ಸಾಲಾಗಿ ಹೆಣ್ಣುಗಳನ್ನು ಬಿಡಿಸಿ ಆ ಹೆಣ್ಣುಗಳ ಸಮಾಧಿ ಮೇಲೆ ಸವಾಲು ಹಾಕುವ ಗಜರಾಜ ಈ ಸೂರ್ಯ. ಅಂತದ್ರಲ್ಲಿ ಇಂಥ ಹೆಣ್ಣುಗಳು ನಿನ್ನನ್ನು ಕಾಪಾಡುತ್ತವೆ. ಈ ಕಪಟ ನಾಟಕದ ಸೂತ್ರಧಾರಿ ಕೇವಲ ಯುದ್ಧದ ಮಹಿಳೆ ಬಾಚಿನ
ಸೂರ್ಯ, ನಿನ್ನ ಕಾಲಿಗೆ ಬೀಳುತ್ತೇನೆ. ನನ್ನನ್ನು ಬಿಟ್ಟು ಬಿಡು ಸೂರ್ಯ, ಬಿಟ್ಟು ಬಿಡು. ಬಿಟ್ಟು ಬಿಡು ಬಿಟ್ಟು ಬಿಡಿ ಎಂದು ಕಾಲಿಗೆ ಬಿದ್ದು ಕಣ್ಣೀರು ಸುರಿಸಿದರೆ ಕನಿಕರದಿಂದ ಬಿಡವನಲ್ಲ ಈ ರವಿವರ್ಮ. ನಿನ್ನ ಕೈ ಕಾಲುಗಳನ್ನು ಕಟ್ಟಿ ಒತ್ತುಕೊಂಡು ಹೋಗಿ ನನ್ನ ಛಲವನ್ನು ತೀರಿಸಿಕೊಳ್ಳುವವರಿಗೂ ನೆಮ್ಮದಿಯಿಲ್ಲ. ಬಾರಿ ಇನ್ನೇತಕ್ಕೆ ತಡ ಬಾ. ಗಗನ್, ನಿನ್ನ ಪ್ರೀತಿಯ ಇವನು ಒತ್ತುಕೊಂಡು ಹೋಗುತ್ತಿದ್ದಾನೆ. ಕಾಪಾಡು ಬಾ ಗಗನ್. ಇನ್ನೆಲ್ಲಿ ನಿನ್ನ ಪ್ರಿಯಕರ? ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಬಾರಿ ಬಾ. ತಗೊಳ್ಳೆ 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 ಹೃದಯ ಬೇಕಾ ಹೃದಯ ಬೇಕಾ ತಗೊಳ್ಳೆ ತಗೊಳ್ಳೆ ಹೃದಯ ಬೇಕಾ ಹೃದಯವಂತ ಬೇಕಾ ತಗೊಳ್ಳೆ ತಗೊಳ್ಳೆ ನೋಡಿ ಜಗದಲ್ಲಿ ನಿನ್ನ ಬಳಿಯಲ್ಲಿ ಕೈ ತಗೊಳ್ಳು ಸಕಲಾಟ ಕಡೆ ನನ್ನವರೇ ನಿನ್ನೊಳಗೆ ಚಾನ್ಸ್ ಕೊಟ್ರೆ ಕಡೆ ಈ ಮನೆ ಹೃದಯ ಬೇಕಾ ಹೃದಯವಂತ ಬೇಕಾ ತಗೊಳ್ಳೆ ತಗೊಳ್ಳೆ ತಗೊಳ್ಳೆ
ನಿಲ್ಲು ದೀಪ ನಿಲ್ಲು. ಏನಾಯ್ತು ನಿನಗೆ? ಇಂತಹ ವಿಷಯ ತೆಗೆದುಕೊಳ್ಳುವ ಸಮಯಕ್ಕೆ ಬಂತು. ಪ್ಲೀಸ್ ದಯವಿಟ್ಟು ನನ್ನ ಮಾತು ಕೇಳು ದೀಪ. ನನ್ನ ಮಾತು ಕೇಳದೆ ಹೋದರೆ ನನ್ನ ಮೇಲೆ ಹೊಣೆ. ತರುಣ್, ಇದೇನ್ ತರುಣ್, ನೀನು ಆಣೆ ಇಟ್ಟು ಅದೆಂಥ ಕೆಲಸವನ್ನು ಮಾಡಿದೆ ಗೊತ್ತಾ? ನೋಡು, ಈ ದೀಪ ಮನೆಯಲ್ಲಿ ಬೆಳಗುವ ನಂತ ದೀಪವಲ್ಲ ತರುಣ್. ಇದು ಸಾವಿನ ಮನೆಯಲ್ಲಿ ಕಾಣುವ ಎಣ್ಣೆ ಇಲ್ಲದೆ ಬತ್ತಿ ಇಲ್ಲದೆ ಆರಿ ಹೋಗಲು ಸಿದ್ಧವಾಗಿರುವ ದೀಪ. ಅಂಥದ್ರಲ್ಲಿ ನನ್ನ ಸಾಯುವ ಪ್ರಯತ್ನಕ್ಕೆ ಅಡ್ಡಿ ಬಂದೆ. ದಯವಿಟ್ಟು ನನ್ನನ್ನು ಸಾಯಲು ಬಿಟ್ಟು ಬಿಡು ತರುಣ್, ಬಿಟ್ಟು ಬಿಡು. ಹೇ ದೀಪ, ನಾನು ಪ್ರೀತಿಸಿದ ದೀಪ, ನನ್ನ ಮನರಂಗಳವನ್ನು ಬೆಳಗುವ ದೀಪ. ನಿನ್ನಗೆ ಸಿಗದೆ ಹೋದರೆ ಎಲ್ಲೇ ಇರಲಿ ಹೇಗೆ ಇರಲಿ ಒಟ್ಟಿನಲ್ಲಿ ಸುಖವಾಗಿದ್ದರೆ ಸಾಕು ಎಂದು ಆ ದೇವರಲ್ಲಿ ಬೇಡಿಕೆ ಇಟ್ಟಿರುವೆನು. ನಾನು ಅಂತ ದೀಪ ಆರಿ ಹೋಗುತ್ತದೆ ಎಂದರೆ ನಾನು ಬಿಡುವನಲ್ಲ. ಆಕಾಶವೇ ಕಲಿಸಿ ಮೇಲೆ ಬಿದ್ದರೂ ಭೂಮಿಯೇ ಬಿರುದು, ಬೆಟ್ಟ ಗುಡ್ಡಗಳು ಉರುಳಿದ್ರು ನಿನ್ನನ್ನು ಸಾಯಲು ಬಿಡುವುದಿಲ್ಲ. ಅಂತದ್ದು ಏನಾಯ್ತು ಅಂತ ಹೇಳು ದೀಪ. ತನ್ನ ಮನಸ್ಸಿನ ನೋವನ್ನು ಮತ್ತೊಬ್ಬರ ಹತ್ತಿರ ಹೇಳಿಕೊಂಡರು ದುಃಖ ಶಮನವಾಗುತ್ತದೆ. ಈಗಲಾದ್ರೂ ಅದೇನಾಯ್ತಂತ ಹೇಳು ದೀಪ. ಏನು ಅಂತ ಹೇಳಬೇಕು ತರುಣ್? ನನ್ನ ಬಾಳಿನಲ್ಲಿ ಬೀಸಿರುವ ಬಿರುಗಾಳಿಯ ಹೊಡೆತಕ್ಕೆ ತರಗಲಿಯಂತೆ ನಾನು ಬದುಕು, ನಾ ಕಟ್ಟಿರುವ ಕನಸುಗಳೆಲ್ಲ ನೂರಾಗಿ ಹೋಯಿತು. ಅದ ಮೇಲೆ ನನ್ನ ಪ್ರಿಯತಮನಿಂದ ನನಗೆ ಮೋಸವಾಗಿ ಹೋದ ಮೇಲೆ ನಾನು ಹೇಗೆ ಬದುಕಲಿ, ಹೇಗೆ ಬಾಳಲಿ? ನೋಡು ದೀಪ, ಎಲ್ಲ ಸಮಸ್ಯೆಗಳಿಗೆ ಸಾವೇ ಪರಿಹಾರವೆಂದು ತಿಳಿದುಕೊಂಡರೆ ಈ ಜಗತ್ತಿನಲ್ಲಿ ಬಾಳಿ ಬದುಕುವುದು ಒಂದು ಜೀವಿ ಇರುತ್ತಿರಲಿಲ್ಲ. ನಾನು ಕಟ್ಟಿರುವ ಪ್ರೀತಿ ಅಮ್ಮ ಅರಮನೆಯಲ್ಲಿ ಭದ್ರಕೋಟೆಯಲ್ಲಿ ನಿನ್ನನ್ನು ಪ್ರತಿಷ್ಠಾಪಿಸಿ ಕಾಪಾಡುತ್ತೇನೆ. ಅಂತದ್ರಲ್ಲಿ ನೀನು ಸಾಯೋ ಮಾತನ್ನು ಏಕೆ ಆಡುತ್ತೀಯ ದೀಪ? ನಾನು ಕಟ್ಟಿರುವ ಕನಸುಗಳೆಲ್ಲ ನೂರಾಗಿ ಹೋಯಿತು ನನ್ನ ಪ್ರಿಯತಮನಿಂದ. ಈ ಪ್ರೀತಿ ಪ್ರೇಮ ಇವಕ್ಕೆಲ್ಲ ನನ್ನ ಬಾಳಿನಲ್ಲಿ ಕವಡಿ ಕಾಸಿಗೋ ಕಿಮ್ಮತ್ತಿಲ್ಲ ತರುಣ್. ನಿನ್ನ ಮಾತಿನಂತೆ ಬೆಲೆ ಕೊಟ್ಟು ಇನ್ನು ಮುಂದೆ ಎಂದಿಗೂ ನಾನು ಸಾಯುವ ಪ್ರಯತ್ನ ಮಾಡುವುದಿಲ್ಲ. ಈಗಲಾದ್ರೂ ನಿನ್ನ ಮನಸ್ಸಿಗೆ ಸಮಾಧಾನವಾಯಿತು ತರುಣ್. ಈಗ ಸಂತೋಷವಾಯಿತು. ಬಾಯಾರಿಕೆಯಿಂದ ದಣಿದು ಕಂಗಾಲಾದವನಿಗೆ ನೀರು ಬೇಕಂತ ಎನಿಸಿದಾಗ ಅಮೃತ ಸಿಕ್ಕಷ್ಟು ತೃಪ್ತಿ ಆಯ್ತು. ವಿರಾಹಿ ಆಗಿ ಹಾರಾಡುವ ಒಂಟಿ ಕೋಗಿಲೆ ಜೊತೆ ಮತ್ತೊಂದು ಕೋಗಿಲೆ ಜೊತೆ ಗೂಡಿದಂಗಾಯ್ತು ದೀಪ. ನಾನು ನಿನ್ನ ಹತ್ತಿರ ಪ್ರೇಮ ಭಿಕ್ಷೆ ಬೇಡುವೆನು. ಬಂಗಾರದ ಅರಮನೆಯಲ್ಲಿ ಹಿಡಿದು ಹೋದರೂ ಬಡವನಾಗಿ ಪ್ರೀತಿಯಿಂದ ಕೈ ತುತ್ತು ತಿನ್ನಿಸಿ ಸುಖ ಸಂತೋಷ ನೀಡುತ್ತೇನೆ. ಯೋಚನೆ ಮಾಡು ದೀಪ. ನೋಡ್ತಾರೆ, ಈಗಾಗಲೇ ನಾನು ನನ್ನ ಬಾಳಿನಲ್ಲಿ ಸಾಕಷ್ಟು ನೊಂದು ಬೆಂದು ಬೆಂಡಾಗಿ ಹೋಗಿದ್ದೇನೆ. ದಯವಿಟ್ಟು ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಂಡು ನನಗೆ ಯೋಚನೆ ಮಾಡುವುದಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡು ತರುಣ್. ಈ ನನ್ನ ಅಂಬರದ ಅಪ್ಸರೆ, ನಾನು ಇಷ್ಟಪಟ್ಟ ಚೆಲುವೆ ನನಗೆ ಸಿಗುತ್ತಾಳೆ ಅಂದ್ರೆ ಸ್ವಲ್ಪ ಕಾಲವೆಲ್ಲ ದೀಪ. 1000 ಜನ್ಮ ಜನಿಸಿ ಬಂದರೂ ನಿನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಇಷ್ಟಪಡೋದಿಲ್ಲ. ಆದರೆ ಇಲ್ಲ ಅಂತ ಮಾತ್ರ ಹೇಳಬೇಡ. ನನ್ನ ಪ್ರೀತಿಗಾಗಿ ನೀನೆಷ್ಟು ಪರಿತಪಿಸಿ ಹಮ್ಮಳಿಸ್ತಾ ಇದ್ದೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಹೇಳ್ತಾನೆ, ಈಗ ನನ್ನ ಮನಸ್ಸಿಗೆ ಶಾಂತಿ ನೆಮ್ಮದಿ ಬೇಕು. ದಯವಿಟ್ಟು ನನ್ನನ್ನ ಒಂಟಿಯಾಗಿ ಬಿಟ್ಟು ಬಿಡು ತರುಣ್. ದೀಪ ನಿಲ್ಲು. ನಿನ್ನನ್ನು ಒಂಟಿಯಾಗಿ ಬಿಟ್ಟರೆ ಇಲ್ಲ ಸಲ್ಲದ ಆಲೋಚನೆ ಮಾಡಿ ನಿನ್ನ ಮನಸ್ಸು ಸ್ಥಿಮಿತಗೊಳ್ಳುತ್ತದೆ. ನಿನ್ನ ಮನ ಶಾಂತಿಯನ್ನು ತಿಳಿಗೊಳಿಸಬೇಕೆಂದು ಒಂದು ಹಾಡನ್ನು ಹಾಡುತ್ತೇನೆ, ಕೇಳುವೆ ದೀಪ. ಹಾಡುತ್ತಾರೆ, ಖಂಡಿತವಾಗಿಯೂ ಮನಸ್ತೃಪ್ತಿಯಾಗಿ